ಓಕೆ, ನಮ್ದು ಈ ಸಾಧಕರು ಬಂದು ನಮ್ಮ ಹಿಂದೂ ಧರ್ಮದ ಪ್ರಕಾರ ಎಲ್ಲರಿಗೂ ಗೊತ್ತಿರುತ್ತೆ. 27 ನಕ್ಷತ್ರ, 9 ನವಗ್ರಹ, 12 ರಾಶಿ. ಈ ಸಾಧಕರು ಬಂದು ಪ್ರಕೃತಿನೇ ದೇವರು ಅಂತ ಪೂಜೆ ಮಾಡ್ಬೇಕಾದ್ರೆ ನಾನು ನಕ್ಷತ್ರಗಳ ಬಗ್ಗೆ ಹೇಳಿ ಅಂತ ಹೇಳಿದೆ. ಇವ್ರು 27 ನಕ್ಷತ್ರಗಳನ್ನ 27 ತರ ಮರಗಳು ಹಾಕೊಂಡಿದ್ದಾರೆ. ನೋಡ್ಬೋದು, ಒಂದು ಬನ್ನಿ ಮರ ಇರ್ಬೋದು, ಬಿಲ್ಪತ್ರೆ ಮರ ಇರ್ಬೋದು, ಮತ್ತೆ ಹಲಸಿನ ಮರ ಇರ್ಬೋದು. ಆ ತರ ಒಂದು ಡಿಫ್ರೆಂಟ್ ಮರಗಳು ಹಾಕಿದ್ದಾರೆ. ಮರಗಳು ಇವರಿಗೆ ಮರನೇ ದೇವ್ರು. ಇವರಿಗೆ 27 ನಕ್ಷತ್ರನೂ 27 ಮರದಲ್ಲಿ ಕಾಣ್ತಾರೆ. ಒಂದೊಂದು ಮರದ ವಿಶೇಷತೆ ಆ ಸಾಧಕಗಳು ಮಾತಾಡೋಣ. ಇದು 27 ನಕ್ಷತ್ರದ ವನ. ಇದು 27 ತರ ಮರಗಳಿದೆ. ಒಂದೊಂದು ಮರದಲ್ಲೂ ಒಂದೊಂದು ವಿಶೇಷತೆ, ಒಂದೊಂದು ಆಯುರ್ವೇದ ಗುಣಗಳು. ನಾನು ಹೇಳ್ತಾ ಇರ್ತೀನಿ, ನಮ್ದು ಈಗ ಒಂದು ಹಲಸಿನ ಮರನೂ ಒಂದು ನಕ್ಷತ್ರಕ್ಕೆ ಸೇರುತ್ತಂತೆ. ಅದನ್ನ ಬಗ್ಗೆ ಮಾತಾಡೋಣ. ಈ ಹಲಸಿನ ಮರನೂ ಹಾಕಿದ್ದಾರೆ. ಒಂದೊಂದು ಮರ ಡಿಫ್ರೆಂಟ್. ನನಗೆ ಗೊತ್ತಿರೋದಿಲ್ಲ, ಒಂದು 4-5 ಮರ ತೆಂಗಿನ ಮರ ಇದೆ, ಬಿದ್ರಿ ಇದೆ, ಬಿಲ್ಪತ್ರೆ ಮರ ಇದೆ, ಬನ್ನಿ ಮರ ಇದೆ, ಹಲಸಿನ ಮರ ಇದೆ. ಇನ್ನು ಮಿಕ್ಕಿದ ಮರಗಳು ಗೊತ್ತಿಲ್ಲ. ಅದು ಮಿಕ್ಕಿದ ಮರಗಳೆಲ್ಲ ಎಲ್ಲೆಲ್ಲಿ ಕಲೆಕ್ಟ್ ಮಾಡಿದ್ರು, ಏನ್ ತಂದ್ರು, ಆ ಮರದ್ದೆಲ್ಲ ವಿಶೇಷತೆ ಏನು ಅಂತ ಅದ್ರ ಸಾಧಕರ ಹತ್ರ ಒಂದು ಟ್ರಾವೆಲ್ ಮಾಡೋಣ. ಒಂದು ಸಂಪಿಗೆ ಮರನೂ ಇದೆ. ನನಗೆ 27 ಮರದಲ್ಲಿ ಒಂದು 5-6 ಮರ ಗೊತ್ತಿರ್ಬೋದು ನನಗೆ. ಇನ್ನು ಮಿಕ್ಕಿದ್ದು ಒಂದು 21 ಮರ ಯಾವ್ಯಾವ ಮರ, ಅದು ಯಾವ್ಯಾವ ನಕ್ಷತ್ರದ ಮರ, ಆ ಮರದ ವಿಶೇಷತೆ ಏನು, ಏನೆಲ್ಲ ಅದರಿಂದ ಪ್ರಯೋಜನ, ಅದ್ರ ಬಗ್ಗೆ ಮಾತಾಡೋಣ ಸಾಧಕರ ಹತ್ರ. ಇದು ಬಂದು 27 ನಕ್ಷತ್ರದ ವನ. ಇವ್ರು ಪೂಜೆ ಮಾಡೋದು 27 ನಕ್ಷತ್ರ ಅಂದ್ರೆ 27 ಮರಕ್ಕೆ ಪೂಜೆ ಮಾಡ್ತಾರೆ. ಅದೇ ರೀತಿ 9 ನವಗ್ರಹಕ್ಕೂ ಒಂದು ವನ ಮಾಡಿದ್ದಾರೆ, ಅದಕ್ಕೂ ಪೂಜೆ ಮಾಡ್ತಾರೆ. 12 ರಾಶಿದು ಒಂದು ವನ ಮಾಡಿದ್ದಾರೆ, ಅದನ್ನು ನೋಡೋಣ ಬನ್ನಿ. ಓಕೆ, ಈ ಸಾಧಕರು ಬಂದು ಒಂದು ನವಗ್ರಹ ಅಂದರೆ ನಾನು ನೋಡಿರ್ತೀನಿ, ಎಲ್ಲ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡ್ತಾ ಇರ್ತಾರೆ. ನವಗ್ರಹ ಸುತ್ತೋದೇನು, ಅವ್ರು ಮಾಡೋದೇನು, ಪೂಜೆ ಪುನಸ್ಕಾರ ಏನು. ಈ ರಾಘವೇಂದ್ರ ಸರ್ ಬಂದು 9 ಗ್ರಹದ ಮರಗಳು ಹಾಕಿದ್ದಾರೆ. ಇದನ್ನೇ ಸರ್ ದೇವರು ಸರ್. ಜನಗಳಿಗೆಲ್ಲ ಸುಮ್ಮನೆ ದುಡ್ಡಿಲ್ಲ, ಹಾಲಿನ ಅಭಿಷೇಕ ಅದು ಇದು ಎಲ್ಲ ಮಾಡ್ಕೋತಾರೆ. ಅದೆಲ್ಲ ನಾವೇ ಕುಡಿದ್ರೆ ಒಂದು ಆರೋಗ್ಯವಾಗಿರ್ತೀವಿ. 9 ಗ್ರಹ ಅಂದರೆ 9 ಥರ ಮರ ಹಾಕಿದ್ದಾರೆ. ಇದಕ್ಕೊಂದು ಪೂಜೆ ಮಾಡ್ಬೇಕು ಸರ್. ಒಂದೊಂದರಲ್ಲೂ ಒಂದೊಂದು ಮೆಡಿಸಿನ್ ಗುಣಗಳಿದಾವೆ. ಒಂದು ಹತ್ತಿ ಮರ ಇರ್ಬೋದು, ನವಗ್ರಹದಲ್ಲಿ ಎಕ್ಕದ ಗಿಡ ಇರ್ಬೋದು. ಆಮೇಲೆ ಇನ್ನು ಯಾವ್ಯಾವ ವೆರೈಟಿ ಅಂತ ಸಾಧಕರು ಕೇಳೋಣ. 9 ಗಿಡಗಳೇ ಇವರಿಗೆ ಒಂದು ನವಗ್ರಹ ಅಂತ. ಆಮೇಲೆ ಅವರು ಒಂದು ನ್ಯಾಚುರಲ್ ಕೃಷಿ ಮಾಡ್ತಾರೆ. 1 ರೂಪಾಯಿನೂ ಖರ್ಚು ಮಾಡಲ್ಲ. ಪ್ರಕೃತಿನೇ ಇರುತ್ತೆ ಸರ್. ಜನಗಳು ಮೆಡಿಸಿನ್ ತಂದು ಒಂದು ಜಮೀನು ಹಾಳು ಮಾಡಾಕ್ತಾರೆ. ನನ್ನ ತೋಟದ ಮಧ್ಯದಲ್ಲಿ 27 ನಕ್ಷತ್ರದ ವನ ಇದೆ, 9 ಗ್ರಹದ ವನನೂ ಇದೆ. ಪ್ಲಸ್ ಆಮೇಲೆ ಇದು ರಾಶಿ ಬಂದು 12 ರಾಶಿ ಗಿಡಗಳು ಇದಾವೆ. ಅವೇ ನಮ್ದು ಜಮೀನುಗಳನ್ನ ಕಾಪಾಡುತ್ತೆ. ಮಧ್ಯದಲ್ಲಿ ನಾವು ಏನೂ ಒಂದು ಕೃಷಿ ಮಾಡಲ್ಲ. ಝೀರೋ ಕಲ್ಟಿವೇಶನ್ ಫಾರ್ಮಿಂಗು. ನಮ್ಮ ಜನಗಳು ಏನಕ್ಕೋಸ್ಕರ ಕೆಮಿಕಲ್ ಎಲ್ಲ ಹೊಡಿತಾರೆ ಏನೋ ಅಂತ ಗೊತ್ತಿಲ್ಲ. ಇವ್ರ ಹತ್ರ ಮಾತಾಡೋಣ. ಫಂಗಿಸೈಡ್ಗೆ ಏನು ಮಾಡ್ತಾರೆ, ಹರ್ಬಿಸೈಡ್ಗೆ ಏನು ಮಾಡ್ತಾರೆ, ಇನ್ಸೆಕ್ಟಿಸೈಡ್ಗೆ ಏನು ಮಾಡ್ತಾರೆ. ಇವರು ಆ ಗಿಡಗಳೇ ಇವರಿಗೆ ನಾನು ಕಾಪಾಡೋದು ಅಂದರೆ 27 ನಕ್ಷತ್ರದ ಮರಗಳೇ ಕಾಪಾಡ್ತವೆ. 9 ನವಗ್ರಹದ 27 ನಕ್ಷತ್ರದ ಮರಗಳೇ ಕಾಪಾಡ್ತವೆ. 9 ನವಗ್ರಹದ ಮರಗಳೇ ಕಾಡ್ತವೆ. 12 ರಾಶಿ ಮರಗಳೇ ಇತ್ತು ಅಂದರೆ ನಮ್ಮ ತೋಟಗಳಿಗೆ ಯಾವುದು ಒಂದು ಫಂಗಿಸೈಡ್ ಇರ್ಬೋದು, ಇನ್ಸೆಕ್ಟಿಸೈಡ್ ಇರ್ಬೋದು. ಮತ್ತು ಫಂಗಿಸೈಡ್, ಇನ್ಸೆಕ್ಟಿಸೈಡ್, ಹರ್ಬಿಸೈಡ್ ಯಾವುದು ಬರೋಲ್ಲ. ನಮ್ಮ ಜನಗಳಿಗೆ ಒಂದು ಸ್ವಲ್ಪ ದಡ್ರು ಸರ್, ಒಂದು ಸ್ವಲ್ಪ ನಾಲೆಡ್ಜ್ ಇಲ್ಲ ಅಂತ ಮಾಡೋಣ. ನಮ್ಮ ಪೂರ್ವಿಕರೆಲ್ಲ ಬಂದು ಇದೇ ಥರ ಒಂದು ಕೃಷಿ ಕೆಲಸಗಳು ಮಾಡ್ತಾ ಇದ್ರು. ಅವ್ರಿಗೆ ಗೊತ್ತಿತ್ತು ಒಂದೊಂದು ಮರದ ವಿಶೇಷತೆ, ಅದು ಮಾಡ್ತಿದ್ರು. ಇವಾಗಿನ ಸ್ವಲ್ಪ ಪಾಶ್ಚಿಮಾತ್ಯ ಜನಗಳು ಸ್ವಲ್ಪ ಚೇಂಜ್ ಆಗಿದ್ದಾರೆ. ಈ ಸಾಧಕರು ಮಾತಾಡೋಣ. ನವಗ್ರಹ ವನ ಅಂದರೆ 9 ಥರ ಡಿಫ್ರೆಂಟ್ ಮನೆ ಇರೋದೆ. ನವಗ್ರಹ ದೇವರು ಅಂತ ಒಂದು ಖುಷಿ ಪಡ್ತಾರೆ. ಅದ್ರ ಹತ್ರ ಮಾತಾಡೋಣ, ಅವ್ರ ಹತ್ರ ಜರ್ನಿ ಮಾಡೋಣ. ಮತ್ತೆ ನಾನು ನಿಮಗೆ ಇದೇ ತೋರಿಸ್ತೆ, 27 ನಕ್ಷತ್ರದ ವನ ತೋರಿಸ್ತೆ, 9 ನವಗ್ರಹದ ವನ ತೋರಿಸ್ತೆ. 12 ರಾಶಿ ಒಂದು ಬ್ಯಾಲೆನ್ಸ್ ಆಯಿತು. 12 ರಾಶಿ ಮಾತಾಡೋಣ ಬನ್ನಿ. ಓಕೆ, ರಾಘವೇಂದ್ರ ಸರ್ಗಳು ಮುಂಚೆನೇ ಹೇಳಿದಂಗೆ ಪ್ರಕೃತಿಯಲ್ಲಿದ್ದಾರೆ. ಈಗ ಒಂದು ರಾಶಿವನ ಅಂತ 12 ರಾಶಿಗೂ ಒಂದು ವನ ಅಂತ ಹೇಳಿದ್ದಾರೆ. ಇವರು ಪೂಜೆ ಮಾಡೋದೇ ಪ್ರಕೃತಿನ. ನಿಮಗೆ ನಾವು ನೋಡ್ಬೋದು, ಒಂದು ಮಾವಿನ ಸೊಪ್ಪು ಆದ್ರೂ ಒಂದು ಯಾವುದೇ ಒಂದು ಪೂಜೆಗಳು ನಡಬೇಕು ಅಂದರೆ ಯಾವುದೇ ಒಂದು ಹಬ್ಬ ಇರ್ತಂದ್ರೆ ಮಾವಿನ ಸೊಪ್ಪು ತಂದೆ ಹಾಕ್ತೀವಿ. 12 ರಾಶಿ ಒಂದಲ್ಲಿ ಒಂದು ನನಗೆ ಗೊತ್ತಿರೋ ಪ್ರಕಾರ ಒಂದು ಮಾವಿನ ಸೊಪ್ಪಿಗೆ ಒಂದು ಆದ್ಯತೆ ಕೊಟ್ಟಿದ್ದಾರೆ. 12 ರಾಶಿಲಿ ಒಂದು ಮಾವಿನ ಸೊಪ್ಪು ಬರುತ್ತೆ, ಅದೇ ದೇವರು ಸರ್. ಆಮೇಲೆ ಇದು ಒಂದು ಮತ್ತೆ ಬನ್ನಿ ಮರನೂ ರಿಪೀಟ್ ಆಗಿದೆ ಇಲ್ಲಿ. ಬನ್ನಿ ಮರ, ಓಕೆ, ಬನ್ನಿ ಮರನೂ ರಿಪೀಟ್ ಆಗಿದೆ. ಮತ್ತು ನಂಗೆ ಗೊತ್ತಿರೋದು ಇನ್ನು 2 ಮರ. 12 ರಾಶಿ 10 ಮರಗಳು ಯಾವುದ್ಯಾವುದು ಅದನ್ನು ನೋಡೋಣ. ನಮ್ಮ ಯುವ ರೈತರುಗಳು ತಿಳ್ಕೋಬೇಕು, ನಮ್ಮ ಪ್ರಕೃತಿನೇ ದೇವರು. ನಮ್ಮ ಹಿರಿಕರೆಲ್ಲ ಒಂದು ಪೂಜೆ ಮಾಡ್ತಾ ಇದ್ದಿದ್ದು ಒಂದು ಪ್ರಕೃತಿನ. ನೀವು ಯಾವುದೇ ಒಂದು ಬನ್ನಿ ಮರಕ್ಕೂ ಪೂಜೆ ಮಾಡಬೇಕಂದಾಗ ಇದು ಬಂದು 12 ರಾಶಿಲೂ ಬರುತ್ತೆ. ಮತ್ತು ಯಾವುದೇದು ಬರುತ್ತೆ, ಈಗ ನಮಗೆ ನೋಡ್ಬೋದು 27 ನಕ್ಷತ್ರದ ಒಂದು ವನ ಮಾಡಿದ್ದಾರೆ, 9 ನವಗ್ರಹದ ಒಂದು ವನ ಮಾಡಿದ್ದಾರೆ, 12 ರಾಶಿನೂ ಒಂದು ವನ ಮಾಡಿದ್ದಾರೆ. ಇಂಥ ಸಾಧಕರುಗಳ ಹತ್ರ ನಾವು ತಿಳ್ಕೊಳ್ಳೋದು ಭಾಳ ಇರುತ್ತೆ. ಒಂದೊಂದು ಮರದ್ದು ಒಂದೊಂದು ವಿಶೇಷತೆ ಕಂಡಿದ್ದಾರೆ. ನಾವು ಹೋಗಿ ನಮ್ದು ಎಲ್ಲ ಲಾಕ್ಡೌನ್ ಟೈಮಲ್ಲಿ ಎಲ್ಲ ದೇವಸ್ಥಾನಕ್ಕೆ ಅಂತ ಬೊಂಬೆ ಹೊಡಿತಾ ಇದ್ರು, ಬಾಗ್ಲಾಕಿದೆ ಅಂತ. ಈ ಸಾಧಕರು ಬಂದು ಒಂದು ಪ್ರಕೃತಿಲೇ ದೇವ್ರು ಕಾಣ್ತಾ, ಒಂದು ಆರೋಗ್ಯ ಕಾಣ್ತಾ, ಒಂದು ಖುಷಿಯಾಗಿದ್ದಾರೆ ಜನಗಳಿಗೆ. ಈ ಥರ ಸಾಧಕರುಗಳು ನಮ್ದು ನಿಜವಾದ ಹೀರೋಗಳು ಅಂತ ಹೇಳ್ಬೋದು. ಈ ಸಾಧಕರ ಹತ್ರ ಮಾತಾಡೋಣ. ಪ್ರತಿಯೊಬ್ಬರು ಒಂದು ಪ್ರಕೃತಿ ಉಳಿಸೋದೊಂದು ಪ್ರತಿಯೊಬ್ಬರದೊಂದು ಕರ್ತವ್ಯ. ಈ ಸಾಧಕರ ಹತ್ರ ಮಾತಾಡೋದು ನನಗೂ ಒಂದು ಖುಷಿ ಆಗ್ಬಿಟ್ಟಿದೆ. ನನಗೂ ತುಂಬ ಜನ ಜರ್ನಿ ಮಾಡ್ತಾ ಗೊತ್ತಾಗಿದ್ದು ಪ್ರಕೃತಿನೇ ದೇವರು ಅಂತೇಳಿ. ನೀರಿರ್ಬೋದು, ಈ ಥರ ಮರ ಗಿಡಗಳು, ಒಂದೊಂದು ಯಾವುದೇ ಮರದ ವಿಶೇಷತೆ ನಿಮಗೆ
ನಮಗೆ ಒಂದು ಮೆಡಿಷನ್ ಪ್ಲಾಂಟ್ಗಳಲ್ಲೇ ಇವರೊಂದು ಎಲ್ಲ ಥರ ಕಾಯಿಲೆಗಳು ವಾಸಿ ಆಗೋಂಥ ಒಂದು ಮೆಡಿಷನ್ ಪ್ಲಾಂಟ್ಗಳಿದ್ದಾವೆ. ಅದ್ರ ಬಗ್ಗೆ ಎಲ್ಲ ಈ ಸಾಧಕರ ಹತ್ರ ಒಂದು ಟ್ರಾವೆಲ್ ಮಾಡೋಣ ಬನ್ನಿ. ಈ ನಮ್ಮ ಕರ್ನಾಟಕಕ್ಕೆ ಈ ಸಾಧಕರೊಂದು ಒಂದು ವಿಶೇಷತೆ ಸಾಧಕರು ಅಂತ ಹೇಳ್ಬೋದು. 27 ನಕ್ಷತ್ರಕ್ಕೂ ಒಂದು ವನ ಮಾಡಿದ್ದಾರೆ. 9 ಅದು 27 ಮರದ್ದು ಒಂದೊಂದು ವಿಶೇಷತೆ ಇದೆ. ಒಂದೊಂದು ಮನುಷ್ಯಗೆ ಒಂದು ಹೆಲ್ತಿಯಷ್ಟು ಒಂದು ಗಿಡಗಳು ಹೌದು, ದೇವರಿಗೆ ಒಂದು ಪ್ರಿಯವಾದ ಗಿಡಗಳು ಹೌದು. ಆಮೇಲೆ 9 ನವಗ್ರಹಕ್ಕೆ ಒಂದು ವನ ಮಾಡಿದ್ದಾರೆ. ಅದರಲ್ಲೂ ಒಂದೊಂದು ಮೆಡಿಸಿನ್ ಪ್ಲಾಂಟು ಬರುತ್ತೆ, ಪ್ಲಸ್ ದೇವ್ರಿಗೆ ಪ್ರಿಯವಾಗಿದ್ದು 9 ವನಗಳಿದ್ದಾವೆ. ಆಮೇಲೆ ಪ್ಲಸ್ ಮತ್ತೆ ರಾಶಿ ವನ 12 ರಾಶಿ, 12 ರಾಶಿಗೂ ಒಂದೊಂದು ಗಿಡಗಳು ಮಾಡಿದ್ದಾರೆ. ಈ ಸಾಧಕರು ಬಂದು ಒಂದು ಹಿಂದಿನ ಕಾಲದೆಲ್ಲ ತಿಳ್ಕೊಂಡು ಒಂದು ಪ್ರಾಪರ್ ಆಗಿ ಇಡೀ ದೇಶ ಸುತ್ತಿ ಅವ್ರಿಗೊಂದು ಎಜುಕೇಷನ್ ಆಗಿ ಒಂದೊಂದು ಈ ಥರ ಒಂದು ಸಾಧಕರುಗಳು ಇರ್ತಾರೆ. ಅವ್ರ ಹತ್ರ ಒಂದು ಟ್ರಾವೆಲ್ ಮಾಡೋಣ. ಆ ಮರದ ವಿಶೇಷತೆ ಏನು, 27 ಮರದ್ದು ವಿಶೇಷತೆ ತೋರಿಸ್ತೀನಿ, 9 ಮರದ್ದು ವಿಶೇಷತೆ ತೋರಿಸ್ತೀನಿ, 12 ರಾಶಿ ಮರದ್ದು ವಿಶೇಷತೆ ತೋರಿಸ್ತೀನಿ, ಒಂದೊಂದು ಮರದ್ದು ವಿಶೇಷ ಮಾಡೋಣ. ಇವ್ರದ್ದೊಂದು ಎಪಿಸೋಡ್ ಮಾಡ್ತಾವೆ ಅಂದರೆ ಒಂದು ವರ್ಷಿಡೀ ಆದರೂ ಸಾಲಲ್ಲ. ಇವ್ರ ಹತ್ರ ಕಲಿಯೋದು ಭಾಳ ಇರುತ್ತೆ. ನಮ್ಮ ಪ್ರತಿಯೊಬ್ಬರೊಂದು ಪ್ರಕೃತಿ ಉಳಿಸೋಣ. ಜೈ ಹಿಂದ್, ಜೈ ಭಾರತ್ ಮಾತೆ, ಒಂದೇ ಮಾತರಂ.